ಹಲೋ ಸರ್, ಆರ್ ಕೆ ಫ್ರಮ್ ಆರ್ ಕೆ ಮ್ಯೂಸಿಕ್. ಆ್ಯಕ್ಚುಲಿ ಈ ಒಂದು ವೀಡಿಯೋದಲ್ಲಿ ನೋಡ್ತಿರ್ಬೋದು ಒಂದು ಸ್ಟೆಪ್ಲೈಸರ್ನ ಅನ್ಬಾಕ್ಸಿಂಗ್ ಮಾಡ್ತೀನಿ. ಯಾವ ಸ್ಟೆಪ್ಲೈಸರ್ ಇರಬೇಕಂದ್ರೆ ವಿ ಕಾರ್ಡ್ ಮತ್ತು ವಿ ಜಿ ಕ್ರಿಸ್ಟಲ್ ಮಾಡೆಲ್ನ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸೊ ಬನ್ನಿ ಈಗ ಅನ್ಬಾಕ್ಸ್ ಮಾಡೋಣ. ಈಗ ಅನ್ಬಾಕ್ಸ್ ಮಾಡ್ತಿದ್ದೀವಿ. ಈಗ ನೋಡ್ತಿರ್ಬೋದು, ಈಗ ಅನ್ಬಾಕ್ಸ್ ಮಾಡೈತೀಗ. ಈಗ ಸ್ಟೆಪ್ಲೈಸರ್ನ ಅನ್ಬಾಕ್ಸ್ ಆಗಿದೆ. ಆ್ಯಕ್ಚುಲಿ ಅದಾದಮೇಲೆ ಅನ್ಬಾಕ್ಸ್ ಆದಮೇಲೆ 3 ಕಾರ್ಡ್ಗಳು ಸಿಗುತ್ತೆ. ಒಂದು ವಾರಂಟಿ ಕಾರ್ಡ್ ಸಿಗುತ್ತೆ, ಇನ್ನೊಂದು ಯೂಸರ್ ಮೇಲೆ ಸಿಗುತ್ತೆ ಹೆಂಗೆ ಯೂಸ್ ಮಾಡೋದು ಅಂತ, ಇನ್ನೊಂದು ಬಿಲ್ ಸಿಗುತ್ತೆ. ಯೂಸರ್ ಮೇಲೆಲ್ಲೂ ನಿಮಗೆ ಎಲ್ ಸಿ ಡಿ ಟಿ ವಿ ಮತ್ತು ಎಲ್ ಇ ಡಿ ಟಿ ವಿ ಇದ್ದರೆ ಹೆಂಗೆ ಫಿಟ್ ಮಾಡೋದು ಅಂತ ತೋರಿಸಿರ್ತಾರೆ. ಈ ಸ್ಟೆಪ್ಲೈಸರ್ನ ಹೆಂಗೆ ಫಿಟ್ ಮಾಡೋದು ಅಂತ ತೋರಿಸಿರ್ತಾರೆ. ನೋಡ್ತಿರ್ಬೋದು, ಇದು ಪಾಸ್ ಮಾಡ್ಕೊಂಡು ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಕಾರ್ಡ್ ಇರುತ್ತೆ, ಇದು 3 years ವಾರಂಟಿ ಕಾರ್ಡ್ ಬರುತ್ತೆ. ಮತ್ತು ಈ ಸ್ಟೆಪ್ಲೈಸರ್ನ ಹೆಂಗೆ ಫಿಟ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಮತ್ತು ಈ ಒಂದು ಸ್ಟೆಪ್ಲೈಸರ್ನ ಆ್ಯಕ್ಚುಲಿ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ಬಗ್ಗೆ ಹೇಳಬೇಕು ಅಂದರೆ, ಆ್ಯಕ್ಚುಲಿ ಇದರ ಕೆಪಾಸಿಟಿ ಒಂದು 2 amps ಇರುತ್ತೆ. ಇದು ವರ್ಕಿಂಗ್ ರೇಂಜ್ ಇನ್ಪುಟ್ ಬಂದು 90 VSC ಇರುತ್ತೆ, ಇಂದ 290 VSC ಇರುತ್ತೆ. ಆ್ಯಕ್ಚುಲಿ ಕ್ಯಾಬಿನೆಟ್ ಮೆಟೀರಿಯಲ್ ಒಂದು ABS ಇರುತ್ತೆ. ಆ್ಯಕ್ಚುಲಿ ಮತ್ತು ಈ ಜನರಲ್ ಕೆಪಾಬಿಲಿಟಿ ಮತ್ತು ಹೈ ವೋಲ್ಟೇಜ್ ಕಟ್ ಆಫ್ ಇರುತ್ತೆ, ಲೋ ಆ್ಯಂಡ್ ಹೈ ವೋಲ್ಟೇಜ್ ಕಟ್ ಆಫ್ ಇರುತ್ತೆ. ಮತ್ತು ಬಿಲ್ಟ್-ಇನ್ ಥರ್ಮಲ್ ಓವರ್ ಪ್ರೊಟೆಕ್ಷನ್ ಇರುತ್ತೆ. ಮತ್ತು ಔಟ್ಪುಟ್ ವೋಲ್ಟೇಜ್ ಕರೆಕ್ಷನ್ ವಿತ್ ಬ್ರೇಕ್ ಇರುತ್ತೆ. ಮತ್ತು ಇಷ್ಟು ಫೀಚರ್ಗಳಿರುತ್ತೆ ಈ ಒಂದು ಸ್ಟೆಪ್ಲೈಸರ್ಲಿ. ಮತ್ತು ವಾರಂಟಿ ಬಂದು 3 years ವಾರಂಟಿ ಇರುತ್ತೆ. ಮತ್ತು ಈ ಸ್ಟೆಪ್ಲೈಸರ್ನ ಯಾವುದಕ್ಕೆ ಕನೆಕ್ಟ್ ಮಾಡ್ಬೋದು ಅಂದರೆ LCD TV, LED TV ಮತ್ತು ಸೆಟಾಪ್ ಬಾಕ್ಸು, ಸ್ಪೀಕರು, ಹೋಮ್ ಥಿಯೇಟ್ರು ಕೂಡ ಕನೆಕ್ಟ್ ಮಾಡ್ಬೋದು ಈ ಒಂದು ಸ್ಟೆಪ್ಲೈಸರ್ಲಿ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮತ್ತು ಟಿ ವಿಗೆ ಈಗ ಫಿಟ್ ಮಾಡ್ತಿದ್ದೀವಿ. ಈಗ ಹೆಂಗೆ ಫಿಟ್ ಮಾಡೋದು, ಯಾವ ರೀತಿ ಫಿಟ್ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮಗೆ BPL TV ಅನ್ನೋ ವೀಡಿಯೋಗೆ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಈ ಒಂದು ವೀಡಿಯೋಗೂ ಅದೇ ಥರ ರೆಸ್ಪಾನ್ಸ್ ಕೊಡಿ, ನಿಮ್ಮ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಆ್ಯಕ್ಚುಲಿ ಈಗ ಫಿಟ್ ಮಾಡ್ತೀನಿ. ಈಗ ಫಸ್ಟು ಈಗ TV ಆಫ್ ಮಾಡ್ತೀನಿ. ಈಗ ಫಿಟ್ಟಲ್ಲಿ ಆದಮೇಲೆ ಈಗ ಟಿ ವಿ ಸ್ವಿಚ್ನ ಇದು ಸ್ಟೆಪ್ಲೈಸರ್ಗೆ ಫಿಟ್ ಮಾಡಬೇಕು. ಈಗ ನೋಡ್ತಿರ್ಬೋದು ವಿಡಿಯೋದಲ್ಲಿ ಹೆಂಗೆ ಫಿಟ್ ಮಾಡ್ತಿದ್ದೀನಿ ಅಂತ, ಅದೇ ಥರ ಫಿಟ್ ಮಾಡಿ. ಈಗ ಟಿ ವಿ ಸ್ವಿಚ್ನ ಇದು ಸ್ಟೆಪ್ಲೈಸರ್ಗೆ ಹಾಕಾಯಿತು, ಫಿಟ್ ಮಾಡಾಯಿತು. ಈಗ ಹೆಂಗೆ ಆನ್ ಆಗುತ್ತೆ ನಿಮಗೆ ತೋರಿಸ್ತೀನಿ. ನಿಮಗೆ ನೋಡಿದ್ರ ಈಗ ಹೆಂಗೆ ಆನ್ ಆಯಿತು ಅಂತ ಸ್ಟೆಪ್ಲೈಸರು. ಈಗ ಇನ್ಪುಟ್ ಮತ್ತು ಔಟ್ಪುಟ್ LED ಆನ್ ಆದಮೇಲೆ ಒಂದು ಬೀಪ್ ಸೌಂಡ್ ಬರುತ್ತೆ. ಅದಾದಮೇಲೆ ನಿಮ್ಮ TV ಆನ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ.